ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಚಾನಲ್ ಲರ್ನ್ ಸ್ಪೀಚಸ್ ಇನ್ ಕನ್ನಡ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತುಂಬಿದ ಕೊಡ ತುಳುಕುವುದಿಲ್ಲ ಗಾದೆ ವಿಸ್ತರಣೆಯನ್ನು ನೋಡೋಣ. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಅಂತಹ ಗಾದೆಗಳಲ್ಲಿ ಮೇಲಿನ ಗಾದೆ ಮಾತು ಕೂಡ ಒಂದಾಗಿದೆ. ಪೂರ್ಣವಾಗಿ ತುಂಬಿದ ಕೊಡ ತೆಗೆದುಕೊಂಡು ಹೋಗುವಾಗ ಶಬ್ದ ಮಾಡುವುದಿಲ್ಲ, ತುಳುಕುವುದಿಲ್ಲ. ಆದರೆ ಅರ್ಧ ತುಂಬಿದ ಕೊಡ ಪದೇ ಪದೇ ಶಬ್ದ ಮಾಡುತ್ತಿರುತ್ತದೆ. ಅತ್ತ ಇತ್ತ ಕೊಂಡೊಯ್ಯಲು ಕೂಡ ಸಾಧ್ಯವಾಗುವುದಿಲ್ಲ. ಹಾಗೇನಾದರೂ ತೆಗೆದುಕೊಂಡು ಹೋದರೆ ತುಳುಕಿ ತುಳುಕಿ ನೀರು ಖಾಲಿಯಾಗುತ್ತದೆ. ಹಾಗೇನಾದರೂ ತೆಗೆದುಕೊಂಡು ಹೋದರೆ ತುಳುಕಿ ತುಳುಕಿ ನೀರು ಖಾಲಿಯಾಗುತ್ತದೆ. ಪೂರ್ಣ ವಿದ್ಯೆಯನ್ನು ಪಡೆದ ಪಂಡಿತ ಎಂದಿಗೂ ದುರಹಂಕಾರ ಪಡುವುದಿಲ್ಲ, ಎಷ್ಟೇ ತಿಳಿದುಕೊಂಡಿದ್ದರೂ ಹೊಗಳಿಕೊಳ್ಳುವುದಿಲ್ಲ. ಪೂರ್ಣ ವಿದ್ಯೆಯನ್ನು ಪಡೆದ ಪಂಡಿತ ಎಂದಿಗೂ ದುರಹಂಕಾರ ಪಡುವುದಿಲ್ಲ, ಎಷ್ಟೇ ತಿಳಿದುಕೊಂಡಿದ್ದರೂ ಹೊಗಳಿಕೊಳ್ಳುವುದಿಲ್ಲ. ತಮ್ಮಲ್ಲಿರುವ ಅರಿವನ್ನು ಇತರರಿಗೆ ಹೇಳಿ ತೃಪ್ತಿ ಪಡುವರು, ಅವರಿಂದ ಮನ್ನಣೆಯನ್ನು ಪಡೆದುಕೊಳ್ಳುವರು. ಆದರೆ ಅರ್ಧ ವಿದ್ಯೆ ಕಲಿತವರು ಜ್ಞಾನಿಗಳಂತೆ ವರ್ತಿಸುವರು. ಚರ್ಚೆಗಳಲ್ಲಿ ಭಾಷಣಗಳಲ್ಲಿ ಭಾಗವಹಿಸಿ ಕೆಲವೊಮ್ಮೆ ಅವಮಾನಕ್ಕೂ ಗುರಿಯಾಗುತ್ತಾರೆ. ಆದ್ದರಿಂದ ತುಂಬಿದ ಕೊಡ ತುಳುಕುವುದಿಲ್ಲ. ಸಂಪೂರ್ಣವಾಗಿ ತಿಳಿದವನು ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗುವನು ಎನ್ನುತ್ತದೆ ಈ ಗಾದೆ. ಈ ಗಾದೆ ವಿಸ್ತರಣೆ ನಿಮ್ಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಥ್ಯಾಂಕ್ ಯು.